ಸೊ ಹಲೋ ಗೈಸ್, ಎಲ್ರಿಗೂ ಸ್ವಾಗತ ಇನ್ನೊಂದು ಹೊಸ ವಿಡಿಯೋಗೆ. ಇವತ್ತು ಈ ವಿಡಿಯೋದಲ್ಲಿ ನಾವು ಏನಪ್ಪ ನೋಡ್ತಾ ಇದ್ದೀವಿ, ನಮ್ಮ NSP ಪಿಕ್ಚರ್ದು ಒಂದು ಫೋಟೋನ ಎಡಿಟ್ ಮಾಡ್ತಾ ಇದ್ದೀರಿ. ರೈನಿ ಟೋನ್ ಎಡಿಟ್ ಮಾಡ್ತಾ ಇದ್ದೀರಿ ಗೈಸ್. ಸೊ ಮೊದಲನಾಗಿ ಲೈಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಎಕ್ಸ್ಟ್ರಾಸನ್ನು ವಿಡಿಯೋ ಮೇಲೆ ಕಾಣಿಸ್ತಿರೋಂಥ ನಂಬರ್ ಪ್ರಕಾರ ನೀವು ನಿಮ್ಮ ಲೈಟ್ರೂಮ್ ಅಪ್ಲಿಕೇಶನ್ನಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ಗೈಸ್. ಇದಾದ ನಂತರ ನೀವು ಹೈಲೈಟ್ಸ್, ಎಕ್ಸ್ಪೋಜರ್ ಏನು ಟಚ್ ಮಾಡೋಕ್ಕೆ ಹೋಗಬೇಡಿ. ಹೈಲೈಟ್ಸ್ನ ಪೂರ್ತಿ 100 ಮಾಡಿಬಿಡಿ. ಮತ್ತು ಶ್ಯಾಡೋಸ್ ಒಂದು ಸ್ವಲ್ಪ ಜಾಸ್ತಿ ಮಾಡಿ. ವಿಡಿಯೋದಲ್ಲಿ ಕಾಣ್ತಿರೋಷ್ಟು ಇಟ್ಕೊಳ್ಳಿ ನೀವು ಸಾಕು. ಇದಾದ ಮೇಲೆ ವೈಟ್ಸ್ ಸ್ವಲ್ಪ ಇಂಟ್ರೆಸ್ಟ್ ಇದ್ದರೆ ಟಚ್ ಮಾಡಿ, ಇಲ್ಲಾಂದರೆ ಬೇಡ. ಇದಾದ ನಂತರ ಕಲರ್ಗೆ ಬಂದು ನೀವು ಟೆಂಪರೇಚರ್ ರೈಸ್ ಮಾಡಿ. ಟೆಂಪರೇಚರ್ ರೈಸ್ ಮಾಡಿದ್ರೆ ಎಲ್ಲೋ ಟೋನ್ ಸಿಗುತ್ತೆ. ಈಗ ನಿಮಗೆ ಬ್ಲೂ ಟೋನ್ ಬೇಕಂದರೆ ಬ್ಲೂ ಟೋನ್ ಹಾಕ್ಕೋಬೋದು, ಇಲ್ಲಾಂದರೆ ನನಗೆ ಎಲ್ಲೋ ಟೈಪ್ ಬೇಕಂದರೆ ಎಲ್ಲೋ ಟೈಪು ಹಾಕೊಬೋದು. ಸೊ ಟಿಂಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅದನ್ನು ಒಂದು ಸ್ವಲ್ಪ ಕಮ್ಮಿ ಮಾಡಿ. ಸೊ ವಿಡಿಯೋದಲ್ಲಿ ಕಾಣ್ತಿರೋ ಥರನೇ ಸೆಟ್ಟಿಂಗ್ಸ್ ಇಕ್ಕೊಬೇಕು ಗೈಸ್. ನೀವು ಒಂದು ಒಳ್ಳೆ ಮೂಡಿ ಎಫೆಕ್ಟ್, ರೈನಿ ಎಫೆಕ್ಟ್ ವಿಡಿಯೋ ಫೋಟೋ ಬೇಕಂದರೆ. ಸೊ ಪ್ಲೀಸ್ ಫಾಲೋ ದಿ ವಿಡಿಯೋ ಇನ್ಸ್ಟ್ರಕ್ಷನ್ಸ್ ಟು ಮೇಕ್ ಎ ಗುಡ್ ಫೋಟೋ ಎಡಿಟಿಂಗ್. ಸೊ ಈಗ ನೋಡ್ತಾ ಇರ್ಬೋದು, ನಮ್ಮ ಫೋಟೋದಲ್ಲಿ ತುಂಬಾ ಒಂದು ಲೈಟಾಗಿ ಬ್ಲೂ ಎಫೆಕ್ಟ್ ಬಂದಿದೆ. ಸೊ ಇದು ಏನಕ್ಕಪ್ಪ ಅಂತ ಹೇಳಿದ್ರೆ, ವಿಡಿಯೋ ಬ್ಲೂ ಎಫೆಕ್ಟ್ ಏನಕ್ಕೆ ಅಂದರೆ ಮಳೆ ಬೀಳ್ತಿರೋ ಒಂದು ಎಫೆಕ್ಟ್ನ ಸ್ವಲ್ಪ ಜಾಸ್ತಿ ಇನ್ನೂ ಅಟ್ರಾಕ್ಷನ್ ಆಗಿ ತೋರಿಸ್ಲಿ ಫೋಟೋ ಕಡೆ ಅನ್ನೋದಕ್ಕೋಸ್ಕರ ಬ್ಲೂ ಎಫೆಕ್ಟ್ ಆಗ್ತಾಯಿದ್ದೀರ ಅಷ್ಟೇ. ಸೊ ನೀವೆಲ್ಲ ಆರೆಂಜ್ ಕಲರ್ನ ಜಾಸ್ತಿ, ವೈಟ್ ಫೇಸ್ ಇರೋರಾದರೆ ಜಾಸ್ತಿ ಏನು ಟಚ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಫೇಸ್ ಫುಲ್ ಬ್ರೈಟಾಗಿ ಕಾಣುತ್ತೆ. ಸೊ ಗ್ರೀನ್ ಕಲರ್ನ ನೀವು ನಿಮ್ಮ ಬ್ಯಾಕ್ಗ್ರೌಂಡಲ್ಲಿ ಏನಾದರೂ ಜಾಸ್ತಿ ಮರಗಿಡಗಳಿದ್ದರೆ ಸೊ ಅದಕ್ಕೆ ಎಫೆಕ್ಟ್ ಮಾಡ್ಕೊಳ್ಳಿ. ನನಗೇನು ಇವಾಗ ಅಷ್ಟೊಂದು ಮರಗಿಡಗಳು ಏನು ಬೇಕಾಗಿಲ್ಲ ಇದರಲ್ಲಿ. ಬ್ಲೂ ಕಲರ್ ಮೇಲೆ ಬಂದು ಲೂಮಿನೆನ್ಸ್ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟು, ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಕಮ್ಮಿನೇ ಮಾಡಬೇಕು. ಯಾಕಂದರೆ ನಮಗೆ ಬ್ಲೂ ಟೋನ್, ಒಂದು ಒಳ್ಳೆ ಬ್ಲೂ ಟೋನ್ ಬೇಕಂದರೆ ನೀವೆಲ್ಲ ಕಮ್ಮಿ ಮಾಡಲೇಬೇಕು. ಸೊ ಇದಾದ ನಂತರ ಕೆಳಗಡೆ ಇನ್ನೊಂದು ಆಪ್ಷನ್ಗೆ ಫ್ರೇಮ್ ಅನ್ನೋ ಆಪ್ಷನ್ ಕಾಣಿಸ್ತಾ ಇದೆ. ಅಲ್ಲಿ ಬಂದುಬಿಟ್ಟು ನೀವು ಸ್ವಲ್ಪ ವಿಂಟೇಜ್ನ ಒಂದು 32 to 40 ಒಳಗಡೆ ಇಟ್ಕೊಳ್ಳಿ ಸಾಕು. ಆಲ್ಮೋಸ್ಟ್ 40 ಒಳಗಡೆ ಇದ್ದರೆ ಸಾಕು. ನಿಮ್ಮ ಫೋಟೋ ಇನ್ನೂ ಕ್ಲಾರಿಟಿಯಾಗಿದೆ ಅಂದರೆ ಒಂದು 32 to 34 ಸಾಕು. ಮಿಡ್ ಪಾಯಿಂಟ್ ಒಂದು 33 ಇಟ್ಕೊಂಡ್ರೆ ಸಾಕೆಲ್ಲ ಯೂಸ್ ಆಗುತ್ತೆ. ಬಟ್ ನಿಮ್ಮ ಫೋಟೋ ಒಳ್ಳೆ ಕ್ಲಾರಿಟಿ ಕ್ಯಾಮ್ರಾದಲ್ಲಿ ಹಿಡ್ದಿರಬೇಕು ಗೈಸ್. ಸೊ ಇಷ್ಟರಲ್ಲೇ ಬರುತ್ತೆ ನಮ್ಮ ಕ್ಯಾಮ್ರಾ ಟ್ಯುಟೋರಿಯಲ್ ಸಹ. ಸೊ ವೆಯ್ಟ್ ಮಾಡಿ ಗೈಸ್, ಅಲ್ಲಿವರೆಗೂ ನೀವು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾತ್ರ ಮಾಡಿ ಗೈಸ್. ಆದಷ್ಟು ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋ ಎಡಿಟ್ ಮಾಡೋದು ಮತ್ತು ಫೋಟೋ ಎಡಿಟ್ ಮಾಡೋದು ಹೇಗೆ ಅಂತ ಕಲಿಬೇಕಂದ್ರೆ H4 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ. ಸೊ ನಮ್ಮ ಚಾನಲಲ್ಲಿ ಆಲ್ರೌಂಡ್ ವೀಡಿಯೋಸ್ ಬರುತ್ತೆ ಗೈಸ್. ಅಂದರೆ ನೀವು ಇಂಥದ್ದಿಲ್ಲ ಅನ್ನೋ ಥರ ಇಲ್ಲ, ನನಗೆ ಯಾವ ಟೈಪ್ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಸಿಗ್ತಾ ಇರುತ್ತೆ, ನಿಮ್ಗೆ ಯಾವ ಥರ ಇಂಟ್ರೆಸ್ಟ್ ಬೇಜಾನಿರುತ್ತೆ ಅದ್ರ ಮೇಲೆ ನಾನು ಒಂದು ವೀಡಿಯೋಸ್ನ ಕ್ರಿಯೇಟ್ ಮಾಡ್ತೀನಿ. ಸೊ ಅಷ್ಟೇ. ಸೊ ಬನ್ನಿ, ಇವಾಗ ನೀವು ಈ ಫೋಟೋನ ಪಿಕ್ಸಾರ್ಟ್ ಅಪ್ಲಿಕೇಶನಲ್ಲಿ ಓಪನ್ ಮಾಡ್ಕೊಳ್ಳಿ. ಸೊ ಇವಾಗ ನಾವು ಈ ಫೋಟೋನ ಲೈಟ್ರೂಮಿಂದ ಪಿಕ್ಸಾರ್ಟ್ ಅಪ್ಲಿಕೇಶನಲ್ಲಿ ಓಪನ್ ಮಾಡ್ಕೊಂಡಿದ್ದೀರಿ. ಸೊ ನೀವು ಈಗ ಆ್ಯಡ್ ಫೋಟೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾನು ಕೊಡೋ ಲಿಂಕಲ್ಲಿ ಡಿಸ್ಕ್ರಿಪ್ಷನಲ್ಲಿರುವಂಥ ಒಂದು PNGನ ಡೌನ್ಲೋಡ್ ಮಾಡಿ, ಅದು ರೈನಿ ಎಫೆಕ್ಟ್ PNG. ಸೊ ಅದನ್ನು ಎತ್ತಿ ನಾನು ನನ್ನ ಫೋಟೋ ಮೇಲೆ ಒಂದು ಬ್ಲೆಂಡಿಂಗ್ ಮೋಡ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಅದು ನಿಮಗೆ ತುಂಬಾ ಒಂದು ರೈನಿ ಫೀಲ್ ಕೊಡುತ್ತೆ. ಸೊ ಅದನ್ನು ಆ್ಯಡ್ ಮಾಡಿದಾದಮೇಲೆ ನಿಮ್ಮ ಫೋಟೋ ಮೇಲೆ ನೀವು ಕಸ್ಟಮೈಸ್ ಮಾಡ್ಕೊಳ್ಳಿ. ಕಸ್ಟಮೈಸು ಅದನ್ನು ಮಾಡಿದ ನಂತರ ನೀವು ಬ್ಲೆಂಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅದನ್ನು ಸ್ಕ್ರೀನ್ ಮಾಡ್ಕೊಳ್ಳಿ. ಇದಾದ ನಂತರ ನಿಮ್ಗೆ ಇಷ್ಟ ಆದಂಥ ಒಪಾಸಿಟಿ ನಿಮ್ಮ ಫೋಟೋ ಪ್ರಕಾರ ಸೆಟ್ ಮಾಡಿಕೊಂಡು ರೈಟ್ ಒತ್ತಿ. ನನಗೇನು ಒಪಾಸಿಟಿ ಏನು ಬೇಕಾಗಿಲ್ಲ, ಸೊ ನಾನು ರೈಟ್ ಕ್ಲಿಕ್ ಮಾಡ್ತಾಯಿದ್ದೀನಿ.
ಆಮೇಲೆ ಎರೇಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಫೇಸ್ ಮೇಲೆ ಎಲ್ಲೆಲ್ಲಿ ಸ್ವಲ್ಪ ಲೈಟಾಗಿ ಕಾಣಿಸ್ಬೇಕು ಅನಿಸುತ್ತೋ ಅಲ್ಲೆಲ್ಲ ನೀವು ಎರೇಸ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಎರೇಸ್ ಮಾಡ್ಕೊಂಡಾಯ್ತು. ರೈಟ್ ಕ್ಲಿಕ್ ಮಾಡಿದೆ. ಆಮೇಲೆ ಸ್ಟಿಕ್ಕರ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ರೈನಿ ಡ್ರಾಪ್ಸ್ ಅನ್ನೋ ಒಂದು ಸರ್ಚ್ ಮಾಡಿ. ರೈನಿ ಡ್ರಾಪ್ಸ್ ಅಥವಾ ರೈನಿ ಏನಾದರೂ ಸರ್ಚ್ ಮಾಡಿ, ಬಟ್ ನಿಮಗೆ ಸಿಗುತ್ತೆ ಅದು. ಸೊ ನಂತರ ನಿಮ್ಗೆ ಇಷ್ಟ ಆದಂಥ ಒಂದೇ ರೈನ್ ಎಫೆಕ್ಟನ್ನು ತೊಗೊಂಡು ಮೇಲ್ಗಡೆ ಒಂದು ಎಲ್ಲೆಲ್ಲಿ ಲೆಸ್ ಆಗಿರುತ್ತೋ ಅಲ್ಲಿ ಪೇಸ್ಟ್ ಮಾಡಿ ಗೈಸ್. ಸೊ ಇದನ್ನು ಸ್ಕ್ರೀನ್ ಅನ್ನೋ ಆಪ್ಷನ್ ಮೇಲೆ ಸೆಲೆಕ್ಟ್ ಮಾಡಿಬಿಟ್ಟು ನೀವು ಮಾಡಬೇಕಾಗುತ್ತೆ. ಇಲ್ಲಾಂದರೆ ನಿಮ್ಮ ಫೋಟೋ ಮೇಲೆ ಅದು ಓವರಾಗಿ ನೀವು ಎಡಿಟ್ ಮಾಡಿದ್ದೀರಾ ಅಂತ ಕ್ಲಿಯರಾಗಿ ಗೊತ್ತಾಗೋಗ್ಬಿಡುತ್ತೆ.